ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಚಾನಲ್ ಅರಿ ಆ್ಯಂಡ್ ಮೀ ಟಾಕ್ಸ್. ನಾನು ನಿಮ್ಮ ಮಂಜುಳಾ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಚಿಕನ್ ದಮ್ ಬಿರಿಯಾನಿ. ಬಿರಿಯಾನಿ ಅನ್ನೋಷ್ಟ್ರಲ್ಲಿ ನಮಗೆಲ್ಲ ನೆನಪಾಗೋದು ಔಟ್ಸೈಡ್ ಹೋದಾಗ ಹೋಟೆಲಲ್ಲಿ ರೆಸ್ಟೋರೆಂಟಲ್ಲೇ ನಾವು ತಿಂತೀವಿ, ಮನೆಯಲ್ಲೆಲ್ಲ ಇದು ಮಾಡೋಕ್ಕಾಗುತ್ತಾ ಅಂತ ನಾವು ಅಂದ್ಕೊಂಡಿದ್ವಿ ಮೊದಲೆಲ್ಲ. ಆದರೆ ಈಗೆಲ್ಲ ಇದು ಸಾಮಾನ್ಯ ಆಗೋಗಿದೆ. ಎಲ್ಲರ ಮನೆಯಲ್ಲೂ ಎಲ್ಲರೂ ಒಳ್ಳೆ ಶೆಫ್ ಆಗೋಗಿದ್ದೀವಿ. ಆದ್ದರಿಂದ ನಾವು ಚಿಕನ್ ದಮ್ ಬಿರಿಯಾನಿನ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡಿ, ನೀವು ಇದೇ ರೀತಿ ಮಾಡ್ತಾಯಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನೀವು ಏನಾದರೂ ನಿಮ್ಗೆ ಇದರಿಂದ ಏನಾದರೂ ಉಪಯೋಗ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಹಾಗೂ ನಿಮ್ಮ ರಿಲೇಟಿವ್ಸ್ಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈಗ ಹೇಗೆ ಬಿರಿಯಾನಿ ಮಾಡೋದು, ದಮ್ ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬಿರಿಯಾನಿ ಮಾಡೋದಕ್ಕೆ ಅಂತ ನಾನಿಲ್ಲಿ ಬಿರಿಯಾನಿ ಮಸಾಲನ ತಗೊಂಡಿದ್ದೀನಿ. 1 ಸ್ಪೂನಷ್ಟು ನಾನಿಲ್ಲಿ ಸೋಂಪು, ಹಾಗೆ 1 ದೊಡ್ಡ ಏಲಕ್ಕಿ, ಆಮೇಲೆ 5 ನಾನಿಲ್ಲಿ ಹಸಿರು ಏಲಕ್ಕಿ, ಚಕ್ಕೆ, ಲವಂಗ ಸ್ವಲ್ಪ, ಹಾಗೆ ಬಿರಿಯಾನಿ ಎಲೆ, ಕಾಳುಮೆಣಸು ಒಂದು ಅರ್ಧ ಸ್ಪೂನು. ಆಮೇಲೆ ಇವನ್ನೆಲ್ಲ ನಾನಿಲ್ಲಿ ಒಂದು ಪಾತ್ರೆಗೆ ನೀರನ್ನ ತೆಗೆದುಕೊಂಡು ಈ ಇಡೀ ಗರಂ ಮಸಾಲಾನ ಅಂದರೆ ಬಿರಿಯಾನಿ ಮಸಾಲ ಇದೆ ಅಲ್ವಾ, ಇದನ್ನೆಲ್ಲ ಹಾಕಿ ನಾನು ಇದನ್ನು ಮಿನಿಮಮ್ ಅಂದ್ರೂ ಒಂದು 2 ಅವರ್ಸು ನಾನು ಇದೇ ರೀತಿ ಇಟ್ಬಿಡ್ತೀನಿ. ಅಂದರೆ ನಾವು ಬಿರಿಯಾನಿ ಮಾಡಬೇಕು ಅಂದ್ಕೊಂಡಾಗಲೇ ನಾವು ಈ ಬಿರಿಯಾನಿ ಮಸಾಲನೆಲ್ಲ ಒಂದು ಪಾತ್ರೆಗೆ ನೀರನ್ನು ಹಾಕಿ ನಾವು ಇದನ್ನು ಇಟ್ಟುಬಿಟ್ರೆ ಇದು ಚೆನ್ನಾಗಿ ಫ್ಲೇವರ್ಸ್ ಅನ್ನೋದು ಚೆನ್ನಾಗಿ ಬಿಡುತ್ತೆ. ನೋಡಿ, ಇವಾಗ ನಿಮಗೆ ಕಾಣ್ತಾ ಇರ್ಬೋದು ಅದು ಕಲರ್ ಎಷ್ಟು ಚೇಂಜ್ ಆಗುತ್ತೆ ಅಂದರೆ, ನಾವು ಹಾಕಿಟ್ಟವಾಗಿರೋದು ಕಲರ್ಗೂ ಮತ್ತೆ ಆಗೋ ಕಲರ್ಗೂ ತುಂಬ ಚೇಂಜಸ್ ಅನ್ನೋದು ಬರುತ್ತೆ. ಆಮೇಲೆ ಒಂದು 1 ಅವರ್, ಮಿನಿಮಮ್ 1 ಅವರ್ ಆದಮೇಲೆ ಈಗ ನಾನಿಲ್ಲಿ ಸ್ಟವ್ ಮೇಲೆ ಇಟ್ಟು ಇದಕ್ಕೊಂದು 3 ಹಸಿರು ಮೆಣಸಿನ್ಕಾಯಿನ ಕೊಯ್ದು ಹಾಕಿದ್ದೀನಿ. ಆಮೇಲೆ ನಾನಿಲ್ಲಿ 1 ಸ್ಪೂನ್ನಷ್ಟು, ಒಂದು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ನಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಕುದಿಯೋದಕ್ಕೆ ಅಂತಿಟ್ಟು ಪಕ್ಕದಲ್ಲಿ ನಾನು ಒಂದು ಕುಕ್ಕರ್ನಲ್ಲಿ ಈಗ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಆಯಿಲನ್ನು ಹಾಕ್ಬಿಟ್ಟು ಇಲ್ಲಿ ನಾನು ಮತ್ತೆ ಒಂದು ಬಿರಿಯಾನಿ ಎಲೆ, ಆಮೇಲೆ ಒಂದು 4 ಲವಂಗ, ಒಂದು ಸ್ವಲ್ಪ ಚಕ್ಕೆ, ಒಂದು 3 ಹಸಿರು ಏಲಕ್ಕಿ, ಆಮೇಲೆ ಒಂದು ದೊಡ್ಡದು ಬರುತ್ತಲ್ವ ಕಪ್ಪು ಏಲಕ್ಕಿ ಅದು, ಆಮೇಲೆ ಒಂದು ಸ್ವಲ್ಪ ಇದೇ ರೀತಿ ಎಲ್ಲ ಸ್ವಲ್ಪ ಸ್ವಲ್ಪ ಆವಾಗಲೇ ತೊಗೊಂಡಿದ್ನಲ್ವ ನಾನು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಒಂದು 1/4 ಸ್ಪೂನಷ್ಟು ನಾನಿಲ್ಲಿ ಸೋಂಪು ಹಾಗೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಮೆಣಸು ಒಂದು 6ರಿಂದ 7 ಹಾಕಿದ್ದೀನಿ ಅಷ್ಟೇ. ಈಗ ಇಷ್ಟನ್ನು ಹಾಕಿ ಇದು ಒಂದು ಸ್ವಲ್ಪ ಒಂದು 15 ಸೆಕೆಂಡ್ಸ್ ಅಷ್ಟು ನಾವು ಇಟ್ಕೊಂಡ್ರೆ ಸಾಕಾಗುತ್ತೆ. ಅದರಲ್ಲಿರೋ ಫ್ಲೇವರ್ ಎಲ್ಲ ಆಯಿಲಿಗೆ ಬಿಟ್ಟ ಮೇಲೆ ನಾನಿಲ್ಲಿ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿರುವಂತಹ ಒಂದು 2ರಿಂದ 3 ಈರುಳ್ಳಿನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಈರುಳ್ಳಿನ ಹಾಕಿ ಈರುಳ್ಳಿ ಎಲ್ಲನೂ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಇಲ್ಲಿ ಇದೇ ರೀತಿ ಫ್ರೈ ಮಾಡ್ಕೊಳ್ತೀನಿ. ಬಿರಿಯಾನಿಗೆ ಯಾವಾಗೂ ಅಷ್ಟೇ ಈರುಳ್ಳಿ ಚೆನ್ನಾಗಿ ಕಲರ್ ಬರಬೇಕು, ಆವಾಗೇ ಟೇಸ್ಟ್ ಅನ್ನೋದು ಬರೋದು. ಆಮೇಲೆ ನಾನಿಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆನೂ ಸಹ ಅಷ್ಟೇ, ಅದು ಹಸಿ ವಾಸನೆ ಎಲ್ಲ ಹೋಗೋವಾಗೆ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದು 15 ಸೆಕೆಂಡ್ಸು. ಆಮೇಲೆ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಖಾರಕ್ಕೆ ಬೇಕಾಗಿರೋಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಆವಾಗಲೇ ಖಾರಕ್ಕೆ ಅಲ್ಲಿ ಒಂದು 3 ಮೆಣಸಿನ್ಕಾಯಿ ಹಾಕಿದ್ದೀವಿ ಅಷ್ಟೇ ಅಲ್ವಾ, ಇನ್ನು ಉಳಿದಿದ್ದ ಖಾರ ಎಲ್ಲ ನಾವು ಈ ಅಚ್ಚ ಖಾರದ ಪುಡಿನೇ ಹಾಕ್ಕೋಬೇಕು. ಆಮೇಲೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿ, ಉಪ್ಪು, ಖಾರದ ಪುಡಿ ಇವೆರಡನ್ನು ಹಾಕಿ ನಾನು ಚಿಕನನ್ನು ಹಾಕಿ ಚೆನ್ನಾಗಿ ಈಗ ಇದನ್ನು ಚಿಕನ್ನ ತಿರುಗಿಸ್ಕೊಳ್ತೀನಿ. ನಾವು ಹಾಕಿರುವಂತಹ ಉಪ್ಪು, ಖಾರದ ಪುಡಿ ಇವೆಲ್ಲನೂ ಚೆನ್ನಾಗಿ ಚಿಕನ್ಗೆ ಹಿಡಿಬೇಕು. ಆ ರೀತಿ ಚೆನ್ನಾಗಿ ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲಿ ಮಾತ್ರ ಇಟ್ಕೋಬಾರ್ದು, ಯಾವಾಗೂ ಅಷ್ಟೇ ಚಿಕನ್ ಹಾಕಿದಾಗ ಹೈ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ತಿರುಗಿಸ್ಕೋಬೇಕು. ಆಮೇಲೆ ನಾನಿಲ್ಲಿ ಸ್ವಲ್ಪ ಅರಿಶಿಣ ಪುಡಿ ಒಂದು ಅರ್ಧ ಸ್ಪೂನಷ್ಟು ತೊಗೊತಾ ಇದ್ದೀನಿ ಅಷ್ಟೇ. ನಾನಿವಾಗಿಲ್ಲಿ 1 kg ಚಿಕನ್ಗೆ ಬಿರಿಯಾನಿನ ಮಾಡ್ತಾ ಇರೋದು, ನೆನ್ಪಿಟ್ಕೊಳ್ಳಿ. 1 kg ಚಿಕನ್ಗೆ ನಾನು 2 ಸ್ಪೂನಷ್ಟು, ಅದೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರದ ಪುಡಿ ಉಪ್ಪನ್ನ ಹಾಕಿ ನಾನು ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಈಗ ನಿಮಗೆ ಕಾಣ್ತಾ ಇರ್ಬೋದು ಚಿಕನಲ್ಲಿ ನೀರು ಅನ್ನೋದು ನೀಟಾಗಿ ಬಿಡ್ತಾ ಇದೆ. ಅದು ಆ ಸೂಪೆಲ್ಲ ಬಿಡಬೇಕು. ಈ ರೀತಿ ಬಿಟ್ಟು ನಾವು ಅದರಲ್ಲೇ ಅದು ಬೇಯೋ ಥರ ಮಾಡಬೇಕು. ನಾವು ಯಾವುದು ಎಕ್ಸ್ಟ್ರಾ ವಾಟರ್ನ ನಾವು ಇದಕ್ಕೆ ಸೇರಿಸಬಾರ್ದು. ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ನಾವು ಚೆನ್ನಾಗಿ ರೀತಿ ಮಾಡ್ತಾಯಿದ್ರೆ ನೋಡಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಒಂದು ಅರ್ಧ ಚಿಕನ್ ಬೆಂದಿದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಇದೇ ರೀತಿ ಕಲಿಸ್ತಾ ನಾವು ಬೇಯಿಸ್ಕೋಬೇಕಾಗುತ್ತೆ. ಕುಕ್ಕರ್ನ ಯಾವುದಕ್ಕೂ ಅಂದರೆ
ಲಿಡ್ಡನ್ನು ಕ್ಲೋಸ್ ಮಾಡಬಾರ್ದು. ಲಿಡ್ ಕ್ಲೋಸ್ ಮಾಡ್ದಿರೇ ನಾವು ಪ್ಲೇಟನ್ನು ಮುಚ್ಕೊಂಡು ನಾವು ಈ ರೀತಿ ಅವಾಗ ತೆಗೆದು ತಿರುಗಿಸ್ಕೊಡ್ತಾ ಇರಬೇಕು. ಇವಾಗ ನಾನಿಲ್ಲಿ ಒಂದು 200 ಗ್ರಾಮ್ಸ್ ಅಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊಸರಂತೂ ತುಂಬ ಟೇಸ್ಟ್ ಕೊಡುತ್ತೆ ಬಿರಿಯಾನಿಯಲ್ಲಿ. ಬಿರಿಯಾನಿ ಮಾಡುವಾಗ ನಾವು ಮೊಸರನ್ನ ಯೂಸ್ ಮಾಡಿದ್ದೀವಿ ಅಂದರೆ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಹಾಕಿ ಇದನ್ನು ಪ್ಲೇಟ್ ಮುಚ್ಚಿ ಇನ್ನೂ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಆಗೋದಕ್ಕೆ ಬಿಡೋಣ. ನೋಡಿ ಇವಾಗ ಇಲ್ಲಿ ಇದು ಸಹ ನೀರೆಲ್ಲ ಬಿಸಿಯಾಗಿದೆ. ಈ ಟೈಮಲ್ಲಿ ನಾನು ಈ ಕಸ್ತೂರಿ ಮೇಥಿ ಬರುತ್ತಲ್ವ ಅದನ್ನು ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನಾನು ಒಂದು ಅರ್ಧ ನಿಂಬೆಹಣ್ಣು ರಸನ ಹಾಕ್ತಾಯಿದ್ದೀನಿ. ಈ ರೀತಿ ನಿಂಬೆಹಣ್ಣು ರಸನ ನಾವು ಹಾಕೋದ್ರಿಂದ ಇವಾಗ ಇದು ನಾವು ಅಕ್ಕಿ ಹಾಕಿ ಬೇಯಿಸ್ಕೊಳ್ಳೋದಕ್ಕಲ್ವ, ಈ ರೀತಿ ನಿಂಬೆಹಣ್ಣು ರಸ ಹಾಕೋದ್ರಿಂದ ಅನ್ನ ಅನ್ನೋದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ಸಲ ಮಾಡಿದಾಗ ಇದೇ ರೀತಿ ನಾನು ತೋರಿಸಿರೋದು ರೀತಿ ನೀವು ಒಂದು ಸಲ ಟ್ರೈ ಮಾಡಿ. ನೀವು ತಿನ್ನೋ ಪ್ರತಿಯೊಂದು ಅಗಳು ಸಹ ಎಷ್ಟು ಟೇಸ್ಟಿ ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ನಿಂಬೆಹಣ್ಣು ರಸ ಒಂದು ಅರ್ಧ ಇಸ್ಕಿದ ಮೇಲೆ ಏನು ಮಾಡಿದೆ, ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹಚ್ಚಿರೋ ಅಂಥದ್ದು, ಹಾಗೆ ಪುದೀನ, ಮತ್ತು ನಾನಿಲ್ಲಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ಯಾಕೆಂದರೆ ಈ ನೀರನ್ನ ನಾನು ಮತ್ತೆ ಬಸಿದ್ಬಿಡ್ತೀನಲ್ವ, ಅದಕ್ಕೋಸ್ಕರ ಉಪ್ಪನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕಿಲ್ಲಿ. ಮತ್ತು ನೋಡಿ ಈ ಕಡೆ ನಾವು ಚಿಕನ್ ಇಟ್ಟಿದ್ವಲ್ಲ ಎಷ್ಟು ನೀರು ಬಿಟ್ಕೊಂಡಿದೆ, ಎಷ್ಟು ಒಳ್ಳೆ ಗ್ರೇವಿ ಆದಂಗೆ ಆಗೋಗಿದೆ. ಚೆನ್ನಾಗಿ ಇಲ್ಲಿ ಬೇಯ್ತಾ ಇದೆ. ಇದೇ ರೀತಿ ಇದನ್ನು ಇನ್ನೂ ಒಂದು ಸ್ವಲ್ಪ ಹೊತ್ತು ನಾವು ಮುಚ್ಚಿಟ್ಕೊಂಡು ಚಿಕನ್ ಅನ್ನೋದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೀವು ಆ ರೈಸ್ ಬೇಯಿಸೋವಾಗಂತನೂ ಮರೀದೆ ಈ ಸಲ ಮಾಡುವಾಗ ನಾನು ಏನೇನೆಲ್ಲ ಹಾಕಿದ್ನೋ ಅದೆಲ್ಲನೂ ನೀವು ನೀಟಾಗಿ ಹಾಕಿ ಒಂದು ಸಲ ಟ್ರೈ ಮಾಡಿ ನೋಡಿ. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನಾವು ಆ ಚಿಕನ್ದು ಮಿಕ್ಸ್ ಆಗದಿರೇ ದಮ್ ಬಿರಿಯಾನಿಯಲ್ಲಿ ಪ್ಲೈನ್ ರೈಸ್ ಇರುತ್ತಲ್ವ, ಅದನ್ನ ತಿಂತಾ ಇದ್ರೇ ಎಷ್ಟು ಫ್ಲೇವರ್ ಇರುತ್ತೆ ಗೊತ್ತಾ. ನಾವಿದು 1 ಅವರ್ ಮುಂಚೆನೇ ಬೇರೆ ಬಿರಿಯಾನಿ ಮಸಾಲೆ ಎಲ್ಲನೂ ಹಾಕಿ ನಾವು ಅದು ಇದಾಗೋದಕ್ಕೆ ಬಿಟ್ಟಿದ್ವಿ, ಅಂದರೆ ಆ ಫ್ಲೇವರ್ ಎಲ್ಲ ಬಿಡೋದಕ್ಕೆ. ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ ಈಗ ಕುದೀತಾ ಇತ್ತಲ್ವ, ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಟ್ಟು ಒಂದು 5 ನಿಮಿಷ ಆದಮೇಲೆ ನಾನಿಲ್ಲಿ ತೊಳೆದಿಟ್ಕೊಂಡಿದ್ದಂತಹ 2.5 ಗ್ಲಾಸ್ ಅಕ್ಕಿನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು 50% ಇವಾಗ ಆಗಿದೆ, ಇನ್ನೂ ಒಂದು 75% ಆಗಬೇಕು. ಅಲ್ಲಿವರೆಗೂ ನಾನು ಇದೇ ರೀತಿ ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡು ಇದನ್ನು ನೀರೆಲ್ಲ ಬಸಿದು ತೊಗೊಂಡು ಬರ್ತೀನಿ. ಆವಾಗವಾಗ ನಾವು ನೋಡ್ತಾ ಇರಬೇಕಾಗುತ್ತೆ, ಬಿಟ್ಟರೆ ಅದು ತುಂಬ ಬೆಂದೋಗ್ಬಿಟ್ರೂ ಅಷ್ಟು ಚೆನ್ನಾಗಿರೋದಿಲ್ಲ, ಬಿರಿಯಾನಿ ಮುದ್ದೆ ಆಗೋಗುತ್ತೆ. ಅದಕ್ಕೋಸ್ಕರ ಆವಾಗವಾಗ ಒಂದು 2 ನಿಮಿಷಕ್ಕೂ ನಾವು ನೋಡಿಕೊಂಡು 75% ಆಗಿದೆ ಅಂತ ಅನ್ನಿಸ್ದಾಗ ನಾವು ಯಾವಾಗೂ ಅಡುಗೆ ಮಾಡೋರ್ಗೆ ಗೊತ್ತಾಗೋಗುತ್ತೆ ನೋಡೋಷ್ಟರಲ್ಲಿ. ಆಗಿದೆ ಅನ್ನಿಸ್ದಾಗ ನೋಡಿ ಈ ರೀತಿ ನೀಟಾಗಿ ಬಸಿದ್ಕೊಂಡು ಇಟ್ಕೋಬೇಕು. ಆಮೇಲೆ ನಮ್ಮದು ಚಿಕನ್ ಸಹ ಆ ಕಡೆ ರೆಡಿಯಾಗಿದೆ. ನೋಡಿ ಎಷ್ಟು ಸೂಪ್ ಬಿಟ್ಟಿತ್ತಲ್ವ ಆವಾಗಲೇ, ಅದೆಲ್ಲನೂ ಒಂದು ಅರ್ಧದಷ್ಟು ಅದರಲ್ಲೇ ಹಿಂಗೋಗಿದೆ. ಆ ರೀತಿ ಹಿಂಗೋದ್ರಿಂದ ಏನಾಗುತ್ತೆ ಅಂದರೆ ನಾವು ಹಾಕಿರುವಂತಹ ಪ್ರತಿಯೊಂದು ಸಣ್ಣ ಮಸಾಲ ಸಹ ಆ ಚಿಕನ್ ಒಳಗೆ ಚೆನ್ನಾಗಿ ಇಳಿದಿರುತ್ತೆ. ಈ ಥರ ಮಾಡೋದ್ರಿಂದ ನಾವು ಬಿರಿಯಾನಿ ತಿಂತೀವಲ್ವ, ಕಾಮನ್ನಾಗಿ ಬಿರಿಯಾನಿ ತಿನ್ನುವಾಗ ಏನು ಅಂದರೆ ಆ ಬಿರಿಯಾನಿಯಲ್ಲಿರೋ ಚಿಕನ್ ಅನ್ನೋದು ಟೇಸ್ಟೇ ಇರೋದಿಲ್ಲ. ಆದರೆ ಈ ಥರ ನಾವು ಮಾಡಿದ್ದೀವಿ ಅಂದರೆ ಚಿಕನ್ ಪೀಸಲ್ಲಿ ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಪ್ರತಿಯೊಂದೂ ಅಷ್ಟೇ ಸಖತ್ತಾಗಿರುತ್ತೆ. ನೀವು ಈ ರೀತಿ ಮಾಡಿ ನೋಡಿ. ನೀವು ಬೇರೆ ಕಡೆ ನೀವು ಔಟ್ಸೈಡ್ ತಿಂದಿರೋ ಎಲ್ಲಾದರೂ ಹೋಟೆಲಲ್ಲೆಲ್ಲ ತಿಂದಿರ್ತೀರಲ್ವ, ಅದೆಲ್ಲದಕ್ಕಿಂತ ಮನೇಲಿ ಮಾಡಿರೋದೇ ಬೆಟರ್ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ನಾನು ಒಂದು ಅರ್ಧ ಚಿಕನ್ ಗ್ರೇವಿನ ತೊಗೊಂಡ್ಬಿಟ್ಟೆ ಪಕ್ಕಕ್ಕೆ. ತೊಗೊಂಡ್ಬಿಟ್ಟು ನಾನು ಒಂದು ಅರ್ಧ ರೈಸ್ನ ಇಲ್ಲಿ ಹಾಕ್ಬಿಟ್ಟು ಅದನ್ನ ಈವೆನ್ನಾಗಿ ಸ್ಪ್ರೆಡ್ ಮಾಡಿ ನಾನು ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪಿತ್ತಲ್ವ ಅದನ್ನು ಚೆನ್ನಾಗಿ ಸಣ್ಣಕ್ಕೆ ಹಚ್ಚಿ ಇಟ್ಕೊಂಡಿದ್ದೆ. ಅದನ್ನು ಹಾಕಿ ಒಂದು ಸ್ಪೂನ್ನಷ್ಟು ತುಪ್ಪನ ನಾನಿಲ್ಲಿ ಅದ್ರ ಮೇಲೆ ಹಾಕಿ ಆಮೇಲೆ ನಾನು ಫ್ರೈಡ್ ಆನಿಯನ್ಸ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಫ್ರೈಡ್ ಆನಿಯನ್ಸ್ನ ಮೇಲೆಯಿಂದ ಹಾಕ್ಬಿಟ್ಟು ಮತ್ತೆ ನಾವು ಎತ್ತಿಟ್ಕೊಂಡಿದ್ವಲ್ಲ ಚಿಕನ್ ಗ್ರೇವಿನ ಅದನ್ನು ನಾನಿಲ್ಲಿ ಮೇಲೆಗಡೆ ಈವೆನ್ನಾಗಿ ಆದಷ್ಟು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ನೀವು ಒಂದು ಸಲ ಮಾಡಿದ್ದೀರ ಅಂದರೆ ನೀವು ಯಾವತ್ತೂ ಹೋಟೆಲ್ಗೆ ಹೋದಾಗ ಬಿರಿಯಾನಿ ಅಂತೂ ಆರ್ಡ್ರ್ ಮಾಡಲ್ಲ. ನಾವಂತೂ ಅಷ್ಟೇ, ನಾವು ಮೊದಲೆಲ್ಲನೂ ಎಲ್ಲಾದರೂ ಹೋಟೆಲ್ಗೆ ಹೋದರೆ ಫಸ್ಟ್ ನಾವು ಆರ್ಡ್ರ್ ಮಾಡ್ತಾಯಿದ್ದು ಬಿರಿಯಾನಿ ಕಬಾಬ್. ಬಿರಿಯಾನಿ ಅಂದರೆ ಫಸ್ಟ್ ಆರ್ಡ್ರ್ ಅದೇ ನಮಗೆ ನಾನ್ ವೆಜ್ ಹೋಟ್ಲಿಗೆ ಹೋದರೆ. ಆದರೆ ಇವಾಗ ನಾವು ಹೋಟ್ಲಿಗೆ ಹೋದರೆ ನಾವು ಬಿರಿಯಾನಿ ಆರ್ಡ್ರೇ ಮಾಡೋದಿಲ್ಲ. ಯಾಕೆ ಅಂದರೆ ನಾವು ಮನೇಲಿ ಮಾಡೋ ಬಿರಿಯಾನಿ ನಾವು ತಿಂದ ಮೇಲೆ ಔಟ್ಸೈಡ್ ಬಿರಿಯಾನಿ ಅಂತೂ ನಿಜ ಇಷ್ಟ ಆಗಲ್ಲ, ಅಷ್ಟು ಸೂಪರಾಗಿರುತ್ತೆ ಮನೆಯಲ್ಲಿ. ನೋಡಿ ಈ ರೀತಿ ಮೇಲೆಗಡೆ ನಾನು ಉಳಿದಿರೋ ಅನ್ನ ಎಲ್ಲ ಹಾಕಿ ಮತ್ತೆ ನಾನು ಆವಾಗಲೇ ಏನು ಪ್ರೊಸೀಜರ್ ಮಾಡಿದ್ನೋ ಅದೇ ಸೇಮು ಕೊತ್ತಂಬರಿ ಸೊಪ್ಪು, ಪುದೀನ ಹಾಗೆ ತುಪ್ಪ 1 ಸ್ಪೂನಷ್ಟು ಇಷ್ಟನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಫ್ರೈಡ್ ಆನಿಯನ್ಸ್ ಇದಿರುತ್ತಲ್ವ, ಆ ಫ್ರೈಡ್ ಆನಿಯನ್ಸ್ನ ಸ್ವಲ್ಪ ಮೇಲೆಗಡೆಯಿಂದ ಒದರ್ಸ್ಕೊತೀನಿ. ಫ್ರೈಡ್ ಆನಿಯನ್ಸ್ ಏನಪ್ಪ ಅಂದರೆ ಜಾಸ್ತಿನೂ ಹಾಕ್ಬಾರ್ದು,
ಜಾಸ್ತಿ ಹಾಕಿದ್ದೀವಿ ಅಂದರೆ ಒಂಥರ ಸ್ವೀಟ್ನೆಸ್ ಜಾಸ್ತಿ ಆಗೋಗುತ್ತೆ. ಮತ್ತು ಇಲ್ಲಿ ನಾನು ಒಂದು ಅರಿಶಿಣನ ಒಂದು ಸ್ವಲ್ಪ ನೀರಿನಲ್ಲಿ ಕಲಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಕೇಸರಿ ದಳ ಇದ್ದರೆ ಅದನ್ನು ಕಲಿಸ್ಕೊಳ್ಳಿ. ಫುಡ್ ಕಲರ್ ಹಾಕ್ತಾರೆ, ಆದರೆ ನಾನು ಕಾಮನ್ನಾಗಿ ನಾನು ಇದೇ ಮಾಡ್ತೀನಿ, ಅರಿಶಿಣದ ನೀರೇ ನಾನು ಹಾಕ್ತೀನಿ. ಯಾಕಂದರೆ ಅರಿಶಿಣನೂ ಒಳ್ಳೇದಲ್ವಾ, ಆ ಕಲರ್ ಸಹ ನಮಗೇನು ನೋಡೋದಕ್ಕೆ ಕಲರ್ಫುಲ್ಲಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಅನ್ನನ ಬಸಿದ್ಕೊಂಡ್ವಲ್ಲ, ಅನ್ನ ಆವಾಗಲೇ ಅಕ್ಕಿ ಬೇಯಿಸಿದ್ವಲ್ಲ, ಆ ನೀರನ್ನ ನಾನು ಒಂದು ಕಪ್ನಷ್ಟು ನೀರನ್ನ ನಾನು ಇಲ್ಲಿ ಮೇಲೆಯಿಂದ ಹಾಕ್ತಾಯಿದ್ದೀನಿ. ಬೇರೆ ನೀರನ್ನು ನಾನು ಸೇರಿಸ್ತಾ ಇಲ್ಲ. ಮತ್ತು ಇಲ್ಲಿ ಸ್ವಲ್ಪ ಬಿರಿಯಾನಿ ಮಸಾಲಾನ ಮೇಲೆಗಡೆಯಿಂದ ಉದುರಿಸ್ಕೊತಾ ಇದ್ದೀವಿ. ಇಷ್ಟು ಬಿರಿಯಾನಿಗೆ ನಾವು ಅರ್ಧ ಸ್ಪೂನ್ನಷ್ಟು ಮಾತ್ರ ಬಿರಿಯಾನಿ ಮಸಾಲ ಅನ್ನೋದನ್ನ ಯೂಸ್ ಮಾಡಿದ್ದು ಅಲ್ವಾ. ಎಷ್ಟು ಟೇಸ್ಟಿಯಾಗಿರುತ್ತೆ, ಈ ರೀತಿ ಮಾಡಿ ನೋಡಿ. ಮತ್ತು ಇಲ್ಲಿ ಆ ಬಸ್ದಿದ್ದಂಥ ನೀರನ್ನ ವೇಸ್ಟ್ ಮಾಡಿದೆ ನಾನಿಲ್ಲಿ ಈ ಕುಕ್ಕರ್ ಮೇಲೆಗಡೆ ಇಡ್ತಾಯಿದ್ದೀನಿ. ಯಾಕೆಂದರೆ ಮೇಲೆಯಿಂದನೂ ಬಿಸಿ ಹೋಗಿ ತುಂಬ ಚೆನ್ನಾಗಿ ದಮ್ ಹಿಡ್ದಿರುತ್ತೆ. ಆ ರೀತಿ ಐ ಫ್ಲೇಮಲ್ಲಿ ಒಂದು 10 ಮಿನಿಟ್ಸು ಇಟ್ಬಿಟ್ಟು ಆಮೇಲೆ ಲೋ ಫ್ಲೇಮಲ್ಲಿ ಒಂದು 15 ಮಿನಿಟ್ಸು ನಾವು ದಮ್ ಆಗೋದಕ್ಕೆ ಬಿಟ್ಬಿಡಬೇಕು. ಮಿನಿಮಮ್ ಒಂದು 30 ಮಿನಿಟ್ಸು ನಾವು ಈ ರೀತಿ ಮಾಡ್ಕೊಂಡಿದ್ದೀವಿ ಅಂದರೆ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಆ ಪ್ಲೇಟ್ ತೆಗಿಯುವಾಗೆ ನಿಮಗೆ ಕಾಣಿಸಿರ್ಬೋದು ಎಷ್ಟು ಫ್ಲೇವರ್ ಇರುತ್ತೆ ಗೊತ್ತಾ. ನೋಡಿ ಕಲರ್ ಸಹ ಬಿರಿಯಾನಿ ನಾವು ತಗೊಳ್ತಾ ಇದ್ದರೆ ಒಂದು ಹತ್ರ ಯೆಲ್ಲೋ ಕಲರು, ನಾವು ಅರಿಶಿಣದ ನೀರು ಹಾಕಿದ್ವಲ್ವಾ ಅದರಿಂದ ಯೆಲ್ಲೋ ಕಲರು, ಆ ಅರಿಶಿಣದ ನೀರು ಇಲ್ಲ ಅಂದಿದ್ದ ಹತ್ರ ವೈಟ್ ಕಲರ್ ರೈಸು, ಮತ್ತು ಚಿಕನ್ ಗ್ರೇವಿ ಇರೋ ಹತ್ರ ರೆಡ್ ಕಲರು, ಎಷ್ಟು 3 ಕಲರಲ್ಲಿ ನಮಗೆ ಇದು ಬಿರಿಯಾನಿ ಅನ್ನೋದು ಕಾಣಿಸುತ್ತೆ. ನಿಮ್ಗೆ ಇವಾಗ ಕ್ಯಾಮ್ರಾಲ್ಗಿಂತನೂ ನೀವು ಡೈರೆಕ್ಟಾಗಿ ಈ ರೀತಿ ಮಾಡ್ಕೊಂಡು ನೋಡಿದಾಗ ಎಷ್ಟು ಚೆನ್ನಾಗಿರುತ್ತೆ. ಆ ಫ್ಲೇವರ್ಗೂ ದಮ್ ಹಿಡ್ದಿರುತ್ತಲ್ವ, ಅದು ಏನು ಚೆನ್ನಾಗಿ ಬರ್ತಾ ಇರುತ್ತೆ ಗೊತ್ತಾ. ಈ ಸಲ ತಪ್ಪದೆ ನೀವು ಚಿಕನ್ ತಂದವಾಗ ನೀವು ಮಾಡಿ ನೋಡಿ ಯಾವ ರೀತಿ ಇದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿಲ್ಲ ಅಂದ್ರೂ ಸಹ ಹೇಳಿ, ಪರವಾಗಿಲ್ಲ. ಯಾಕಂದರೆ ನಾನು 100% ಹೇಳ್ತೀನಿ, ಈ ಥರ ಬಿರಿಯಾನಿ ಮಾಡಿದ್ರೆ ಅಂತೂ ಸೂಪರ್ ಅಂದರೆ ಸೂಪರಾಗಿರುತ್ತೆ. ನಮ್ಮ ಮನೆಯಲ್ಲೆಲ್ಲನೂ ನಾನು ಬಿರಿಯಾನಿ ಅಂದರೆ ತುಂಬ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ, ನನ್ನ ಫ್ರೆಂಡ್ಸ್ ಎಲ್ಲನೂ. ನೀವು ಸಹ ಮಾಡಿ ನೋಡಿ, ಟ್ರೈ ಮಾಡಿ. ಮುಂದೆ ನಾನು ನೆಕ್ಸ್ಟ್ ವೀಡಿಯೋಲಿ ಒಳ್ಳೆ ವೀಡಿಯೋ ಒಂದಿಗೆ ಬರ್ತೇನೆ.